ಎಲ್ಲರಿಗೂ ನಮಸ್ಕಾರ ನಾನು ಫಸ್ಟ್ ಕೆಪಿಸಿಸಿ ಅಲ್ಲಿ ನನಗೆ ಇವತ್ತು ಕರೆದಿದ್ರು ನಾನು ಕೆಪಿಸಿಸಿ ಅಲ್ಲಿ ಅಭಿಷೇಕ್ ದತ್ತ ಎಲ್ಲ ಟೀಮ್ ಅವರ ಟೀಮ್ ಕರೆದಿದ್ರು ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಬಿಟ್ಟು ಆಚೆ ಬಂದೆ ಮೀಡಿಯಾದವರು ಕರೆದ್ರು ರಾಮಲಿಂಗ ರೆಡ್ಡಿ ಅವರಿಗೆ ಕಾರ್ ಹತ್ರ ಬಿಟ್ಬಿಟ್ಟು ಬಂದೆ ಮೀಡಿಯಾದವರು ಕರೆದ್ರು ಒಂದು ಬೈಕ್ ಕೊಡಿ ಅಂದ್ರು ಬೈಕ್ ಕೊಟ್ಟೆ ನಾನು ಅಲ್ಲಿ ನನ್ನ ಕಡೆಯಿಂದ ಏನು ತಪ್ಪಾಗಿಲ್ಲ ನಾನು ಏನು ತಪ್ಪಾಗೆ ಮಾತಾಡಿಲ್ಲ ನೀವು ಬೇಕಾದ್ರೆ ನಿಮ್ಮ ಮೀಡಿಯಾದಲ್ಲಿ ಎಲ್ಲ ಚೆಕ್ ಮಾಡ್ಕೋಬಹುದು ನಾನು ಹೇಳಿದ್ದು ಏನಂದ್ರೆ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ರಾತ್ರಿ ಹಗಲು ಹೆಂಡತಿ ಮಕ್ಕಳನ್ನ ಬಿಟ್ಟು ಎಲ್ಲ 224 ಕ್ಷೇತ್ರಕ್ಕೆ ಹೋಗಿ ಕಷ್ಟಪಡ್ತಾ ಇದ್ದಾರೆ ಆದರೆ ಅವರಿಗೆ ಸಪೋರ್ಟ್ ಆಗಿ ನಮ್ಮ ಕೆಪಿಸಿಸಿ ಆಫೀಸ್ ಅಲ್ಲಿ ಸಪೋರ್ಟ್ ಆಗಿ ನಮ್ಮ ಏಳಕ್ಕೆ ಮುಂದೆ ಹೇಳ್ತಾ ಇದೀನಿ ಏಳಕ್ಕೆ ಮುಂದೆನೆ ಅಲ್ಲಿ ನಮ್ಮ ಸಲೀಂ ಅಹ್ಮದ್ ಅವರಿಂದ ಅಲ್ಲಿ ಬಹಳ ಮಿಸ್ಯೂಸ್ಗಳು ಆಗ್ತಾ ಇದೆ ಡಿಕೆ ಶಿವಕುಮಾರ್ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಪ್ರಾಣ ಕೊಡೋನು ನಾನು ಈ ಪಕ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡವನು ಬಿಸ್ನೆಸ್ ಹೆಂಡತಿ ಮಕ್ಕಳನ್ನ ಬಿಟ್ಟು ಕೋಟ್ಯಾಂತರ ರೂಪಾಯಿ ಕಳ್ಕೊಂಡ್ಬಿಟ್ಟೆ ಈ ಪಕ್ಷಕ್ಕೆ ಬೆಳಿಬೇಕು ಈ ಪಕ್ಷಕ್ಕೆ ಈ ಕರ್ನಾಟಕದಲ್ಲಿ ಒಂದು ಹೆಸರು ಆಗಬೇಕು ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು 150 140 150 ಸೀಟ್ ಬರಬೇಕು ಅಂತ ಎಲ್ಲ ಮೀಡಿಯಾದಲ್ಲಿ 6 ತಿಂಗಳಿಂದ ಹೇಳ್ತಾ ಇದ್ದೀನಿ ಆದರೆ ಅಲ್ಲಿ ಕೆಪಿಸಿಸಿ ಅಲ್ಲಿ ತಪ್ಪುಗಳು ನಡೀತಾ ಇದೆ ಆ ತಪ್ಪುಗಳು ಏನಂದ್ರೆ ಯೂತ್ಸ್ ಯಂಗಸ್ಟ್ರು ನಮ್ಮ ಕಾರ್ಯಕರ್ತರು ಬಂದ್ರೆ ನಮ್ಮ ಕೆಪಿಸಿಸಿ ಅಲ್ಲಿ ಮರ್ಯಾದೆ ಇಲ್ಲ ಅವರು ಏನು ದುಡ್ಡು ಕಾಸಿಗೆ ಇದಕ್ಕೆ ಬರ್ತಾ ಇಲ್ಲ ನಮ್ಮ ಕಾಂಗ್ರೆಸ್ ಬೆಳಿಬೇಕಂತ ವಾಲಂಟರಿ ಆಗಿ ಬರ್ತಾ ಇದ್ದಾರೆ ಅವರಿಗೆ ಒಂದು ಒಳ್ಳೆ ಮರ್ಯಾದೆ ಇಲ್ಲ ನನಗೆ ಕೆಪಿಸಿಸಿ ಅಲ್ಲಿ ಒಳಗೆ ಬಿಟ್ಟಿಲ್ಲ ಯಾರು ಈ ದೇ ಸಲೀಂ ಅಹ್ಮದ್ ಪೊಲೀಸ್ನವ್ರಿಗೆ ಹೇಳಿ ಬಿಡಬೇಡಿ ಒಳಗೆ ಅಂತ ಹೇಳಿದ್ರು ಲಾಸ್ಟ್ ಟೈಮ್ ಮೀಟಿಂಗ್ ಅಲ್ಲಿ ಆದ್ದರಿಂದ ನಾನು ನಮ್ಮ ಡಿ ಕೆ ಶಿವಕುಮಾರ್ ಸರ್ ನನ್ನ ಗುರು ನನಗೆ ದೇವರು ಅಂತ ಅವ್ರಿಗೆ ಡಿ ಕೆ ಶಿವಕುಮಾರ್ ಸಾಹೇಬ್ ಆಗಲಿ ಸಿದ್ದರಾಮಯ್ಯ ಸಾಹೇಬ್ರಿ ಸಿ ಎಂ ಆಗಬೇಕು ನಾವು ನೋಡಬೇಕು ನಮ್ಮ ಅಧಿಕಾರ ನೋಡಬೇಕಂತ ನೋವಿಂದ ನಾನು ಹೇಳ್ಕೊಂಡಿದ್ದು ಏನು ಹೇಳಿದೆ ಇಲ್ಲಿ ಮಿಸ್ಯೂಸ್ ಆಗ್ತಾ ಇದೆ ನಾವು ಕ್ಷೇತ್ರ ಕ್ಷೇತ್ರ ಇಡೀ ಕರ್ನಾಟಕ ಓಡಾಡಿದ್ರಲ್ಲ ಇಲ್ಲಿ ಕಾರ್ಪೊರೇಟ್ ಆಫೀಸು ಕೆ ಪಿ ಸಿ ಸಿಯಲ್ಲಿ ಇರೋ ಇನ್ಚಾರ್ಜ್ಗಳು ಒಳ್ಳೆ ಇನ್ಚಾರ್ಜ್ಗಳು ಇರಬೇಕು ಬರೋವ್ರಿಗೆ ಮೇಂಟೈನ್ ಮಾಡಬೇಕು ಅವ್ರಿಗೆ ಆಶ್ವಾಸನೆ ಕೊಡಬೇಕು ಕಂಟ್ರೋಲಲ್ಲಿ ತಗೋಬೇಕು ಅವ್ರಿಗೆಲ್ಲ ನಾವು ಹೆಂಗೆ ಅವ್ರಿಗೆಲ್ಲ ಕೆಲಸ ಪಕ್ಷಕ್ಕೋಸ್ಕರ ಪ್ರಾಣ ಕೊಡಬೇಕಂತ ಅವ್ರಿಗೆ ಫೀಡ್ ಮಾಡಬೇಕು ಬರೋರ್ಗೆಲ್ಲ ಓಡಿಸ್ಬಿಟ್ರೆ ಅಲ್ಲಿ ಯಾರಿಗೆ ಕೇಳೋರಿಲ್ಲ ಅಲ್ಲಿ ಕೆ ಪಿ ಸಿ ಸಿಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ ಇರೋವರೆಗೂ ಕೆ ಪಿ ಸಿ ಸಿಯಲ್ಲಿ ಜನ ಹೆಂಗೆ ತುಂಬುತ್ತಾರೆ ಜನ ಹೆಂಗಿರುತ್ತೆ ಜನ ಕ್ರೋಡ್ ಹಂಗಿರುತ್ತೆ ಸಾಹೇಬರು ಒಂದು ದಿವಸ ಇಲ್ಲ ಅಂದ್ರೆ ಕೆ ಪಿ ಸಿ ಸಿಯಲ್ಲಿ ಕೇಳೋರಿಲ್ಲ ಅಲ್ಲಿ ಹೋಗಿ ಹೋಗಿ ಆ ಸಲೀಂ ಅಹ್ಮದ್ಗೆ ಹೋಗಿ ಕರ್ಕೊಂಡೋಗಿ ಅಲ್ಲಿ ಇಟ್ಟಿದ್ದಾರೆ ಸಲೀಂ ಅಹ್ಮದ್ ಕೈಯಲ್ಲಿ ಏನಾಗತ್ತೆ ನಾಲ್ಕಿನ ಗೊತ್ತಿಲ್ಲ ಅವ್ರಿಗೆ ಅಂತ ಇದರಲ್ಲಿ ನಾನು ಅವ್ರನ್ನ ಚೇಂಜ್ ಮಾಡಿ ಕೆ ಪಿ ಸಿ ಸಿ ಕರೆಕ್ಟ್ ಆಗಿ ಬರುತ್ತೆ ನನ್ನ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಇದೇ ತರ ನಾವು ತಪ್ಪುಗಳು ಮಾಡಿದ್ರೆ ನಾವು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೋಗ್ತಾ ಇದ್ದೀರಿ ಚೆಕ್ ಮಾಡಿ ಅದರಲ್ಲಿ